Good morning dear students, welcome to engineering drawing online class. ನಾವು ಇವತ್ತಿನ ರಿವಿಷನ್ ಕ್ಲಾಸಲ್ಲಿ ರಿವೆಟೆಡ್ ಜಾಯಿಂಟ್ಸಲ್ಲಿ ಬಟ್ ಜಾಯಿಂಟ್ಸ್ ಆ್ಯಂಡ್ ದೆನ್ ಲ್ಯಾಪ್ ಜಾಯಿಂಟ್ಸ್ಗಳಲ್ಲಿ ಜಿಗ್-ಜಾಗ್ ರಿವೆಟಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡೋಣ. ಪ್ರೀವಿಯಸ್ ಕ್ಲಾಸಲ್ಲಿ ನಾನು ನಿಮಗೆ ಲ್ಯಾಪ್ ಜಾಯಿಂಟು, ಬಟ್ ಜಾಯಿಂಟು, ಚೈನ್ ರಿವೆಟಿಂಗು ಮತ್ತು ಸಿಂಗಲ್ ರಿವೆಟಿಂಗ್ ಆ್ಯಂಡ್ ಡಬಲ್ ರಿವೆಟಿಂಗ್ನ ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ಆನ್ಲೈನ್ ಕ್ಲಾಸಲ್ಲಿ ನಾವು ಡಬಲ್ ರಿವೆಟೆಡ್ ಬಟ್ ಜಾಯಿಂಟ್ ವಿತ್ ಜಿಗ್-ಜಾಗ್ ನೋಡಿ. ಫಸ್ಟು ಫ್ರಂಟ್ ವ್ಯೂನ ಡ್ರಾ ಮಾಡ್ಕೊಳ್ಳಿ. ಬಟ್ ಜಾಯಿಂಟ್ ಆಗಿದೆ, ಎರಡು ಕವರ್ ಪ್ಲೇಟ್ಸ್ ಇದೆ. ಇಲ್ಲಿ ಒಂದು ಸೆಕ್ಷನ್ ಅಟ್ ಎ ಒಂದು ಲೈನ್ನ ತೋರಿಸಿದೆ, ಸೆಕ್ಷನ್ ಲೈನ್ನ. ಅಲ್ಲಿ ಕಟ್ ಮಾಡಿದಾಗ ನಮಗೆ ಹೇಗೆ ಕಾಣುತ್ತೆ ಅಂತ ಫ್ರಂಟ್ ವ್ಯೂನ ಡ್ರಾ ಮಾಡಬೇಕು. ಪ್ಲೇಟ್ ನಂಬರ್ 1, ಪ್ಲೇಟ್ ನಂಬರ್ 2 ಎರಡನ್ನ ಬಟ್ ಜಾಯಿಂಟ್ ಡ್ರಾ ಮಾಡ್ಕೊಳ್ಳಿ. ಥಿಕ್ನೆಸ್ ಆಫ್ ಪ್ಲೇಟ್ಸ್ನ ಕೊಟ್ಟಿದ್ದಾನೆ. ಆ್ಯಂಡ್ ದೆನ್ ಕವರ್ ಪ್ಲೇಟ್ಸ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಡ್ರಾ ಮಾಡಿ, ಹ್ಯಾಚಿಂಗ್ ಮಾಡಿ, ರಿಬಿಟ್ಸ್ಗಳನ್ನ ಡ್ರಾ ಮಾಡಿ, ರಿಬಿಟೆಡ್ಸ್ನ ಆ್ಯಸ್ ಪರ್ ದ ಡೈಮೆನ್ಷನ್ ಡ್ರಾ ಮಾಡ್ಕೊಳ್ಳಿ. ಫ್ರಂಟ್ ವ್ಯೂ ಕಂಪ್ಲೀಟ್ ಆದಮೇಲೆ ಲೈನ್ಸ್ ಅಷ್ಟನ್ನು ಪ್ರೊಜೆಕ್ಟ್ ಮಾಡ್ಕೊಳ್ಳಿ ಟಾಪ್ ವ್ಯೂ ಕಡೆಗೆ. ಫಸ್ಟ್ ಪ್ಲೇಟ್, ಕವರ್ ಪ್ಲೇಟ್ಸ್ ಮತ್ತು ಪ್ಲೇಟ್ 1, ಪ್ಲೇಟ್ 2 ಸೆಕ್ಷನ್ನ ತೋರಿಸ್ತೀನಿ. ಕಟಿಂಗ್ ಪ್ಲೇನ್ ಲೈನ್ನ ನೋಡಿಕೊಂಡು ಡ್ರಾ ಮಾಡಿ. ರಿವಿಟ್ಸ್ನ ಜಿಗ್-ಜಾಗಲ್ಲಿ ರಿವಿಟಿಂಗ್ ಮಾಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಡ್ರಾಯಿಂಗ್ ಬಂತು ನೋಡಿ. ಇದು ಲ್ಯಾಪ್ ಜಾಯಿಂಟ್ ಇದೆ, ಡಬಲ್ ರಿವೆಟೆಡ್ ವಿತ್ ಜಿಗ್-ಜಾಗ್. ಈ ಲ್ಯಾಪ್ ಜಾಯಿಂಟಲ್ಲಿ ರಿವಿಟ್ನ ಮಾಡಿದ್ದೀವಿ. ಒಂದು ಸೆಕ್ಷನ್ನ ತೋರಿಸಿದ್ದೀನಿ, ಸೆಕ್ಷನ್ ಅಟ್ ಎ. ಇಲ್ಲಿ ಕಟ್ ಮಾಡಿ ನೋಡಿದಾಗ ಒಂದೇ ರಿವಿಟ್ ನಮಗೆ ಕಾಣೋದು ಫ್ರಂಟ್ ವ್ಯೂನಲ್ಲಿ. ಇನ್ನೊಂದು ರಿವಿಟ್ಟು ಡಯಾಮೀಟರ್ ಕಾಣಲ್ಲ, ಹೆಡ್ಸ್ ಮಾತ್ರ ಕಾಣುತ್ತೆ, ಯಾಕೆಂದರೆ ಅಲ್ಲಿ ಆ ಪೋರ್ಷನಲ್ಲಿ ಕಟ್ಟಾಗಿಲ್ಲ ರಿವಿಟ್ಟು. ನೋಡಿಕೊಂಡು ಫ್ರಂಟ್ ವ್ಯೂನ ಡ್ರಾ ಮಾಡಿ, ಲೈನ್ಸ್ ಎಲ್ಲ ಪ್ರೊಜೆಕ್ಟ್ ಮಾಡಿಕೊಂಡು ಟಾಪ್ ವ್ಯೂನ ಡ್ರಾ ಮಾಡ್ಕೊಳ್ಳಿ. ಪಿಚ್ನ ಕೊಟ್ಟಿದ್ದೀವಿ, ರೋ ಪಿಚ್ನ ನೋಡ್ಕೊಳ್ಳಿ. ಜಿಗ್-ಜಾಗ್ ರಿವಿಟಿಂಗ್ ಮಾಡಿ, ಡ್ರಾ ಮಾಡಿ, ಪ್ರಾಕ್ಟೀಸ್ ಮಾಡಿ. ಈ ಎರಡು ಡ್ರಾಯಿಂಗ್ಸ್ನ ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ವಾಟ್ಸಪ್ ಗ್ರೂಪಲ್ಲಿ ರಿಪ್ಲೈನ ಮಾಡಿ. ಗುಡ್ ಲಕ್ ಡಿಯರ್ ಸ್ಟೂಡೆಂಟ್ಸ್.